ತಿಳ್ಕೊಂಡು ನಮ್ಮೆಲ್ರಿಗೂ ತುಂಬಾ ದುಃಖ ಆಗಿದೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರುವಂತ ಸಂಗತಿ. ತುಂಬಾ ಮನಸ್ಸಿಗೆ ಬೇಜಾರಾಗತ್ತೆ. ಚಿತ್ರರಂಗದಲ್ಲಿ ಅವರು ಅವ್ರದಾದಂತ ಕೊಡುಗೆ ನೀಡಿದ್ರು. ಇವತ್ತು ಅಂಬರೀಷ್ ಅಣ್ಣ ನಮ್ಮನ್ನ ಬಿಟ್ಟು ಹೋದಂತ ಸಂದರ್ಭದಲ್ಲಿ ಕುಮಾರ್ ಅಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅದಕ್ಕಿಂತ ಹೆಚ್ಚಾಗಿ ಅಂಬರೀಷ್ ಅಣ್ಣನ ಒಂದು ಒಳ್ಳೆಯ ಸ್ನೇಹಿತನಾಗಿ ಒಬ್ಬ ಸಹೋದರನಾಗಿ ಇವತ್ತು ಯಾವ ರೀತಿ ನಡ್ಕೊಂಡ್ರು ಅನ್ನೋದನ್ನ ತಾವೆಲ್ಲರೂ ಮಂಡ್ಯ ಜನತೆ ತುಂಬಾ ಬುದ್ಧಿವಂತರಿದ್ದೀರಿ, ತಾವೆಲ್ಲರೂ ಗಮನಿಸಿದ್ದೀರಿ. ಆ ಒಂದು ವಿಚಾರ ಮತ್ತೊಮ್ಮೆ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ಹೇಳೋದಿಷ್ಟೇ, ಇವತ್ತು ನಾನು ಒಬ್ಬ ಮನುಷ್ಯನಾಗಿ ನಾನು ಹೇಳೋದಿಷ್ಟೇ, ಸಂಬಂಧಿಗಳಿಗೆ ಬೆಲೆ ಕೊಡುವಂತಹ ಮನುಷ್ಯ ನಾನು. ರಾಜಕಾರಣ ಒಂದು ಭಾಗ, ಆದ್ರೆ ನಾವೆಲ್ಲರೂ ಸಂಬಂಧಗಳಿಗೆ ಬೆಲೆ ಕೊಡಬೇಕಾಗಿದೆ. ಇವತ್ತು ಇವತ್ತು ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದರೂ ಚುನಾವಣೆಗೆ ನಿಲ್ಲುವಂತ ಹಕ್ಕು ಪ್ರತಿಯೊಬ್ಬರಲ್ಲೂ ಇದೆ. ನಾನು ನನ್ನ JDS ಪಕ್ಷದ ಪ್ರತಿಯೊಬ್ಬರಿಗೂ ಕೈ ಜೋಡಿಸಿ ಮನವಿ ಮಾಡ್ತೀನಿ. ಇವತ್ತು ಯಾರು ಬೇಕಾದರೂ ನಿಂತ್ಕೊಳ್ಳಿಕ್ಕೆ ಸ್ವತಂತ್ರ ಇದ್ದಾರೆ. ಇವತ್ತು ಚುನಾವಣೆಯಲ್ಲಿ ನಾವೆಲ್ಲರೂ ಯಾರೇ ನಿಂತರೂ ಕೂಡ ಒಂದು ಒಳ್ಳೆಯ ಮನಸ್ಸಿನಿಂದ ಸ್ವಾಗತಿಸೋಣ ಅನ್ನೋದು ಇವತ್ತು ಕಳಕಳಿಯಾಗಿ ನನ್ನ JDS ಪಕ್ಷದ ಪ್ರತಿ ಒಬ್ಬರಲ್ಲೂ ನಾನು ಕಳಕಳಿಯಾಗಿ ಕೈ ಜೋಡಿಸಿ ಮನವಿ ಮಾಡ್ತಾ ಇದ್ದೀನಿ. ಅಂತಿಮ ತೀರ್ಪು ತಾವುಗಳ ದೇವರುಗಳೇನು ಇವತ್ತು ನಿಂತಿದ್ದೀರಿ, ತಾವುಗಳು ಕೊಡಬೇಕಾಗಿದೆ. ತಾವುಗಳದು ಏನ್ ತೀರ್ಪು ಕೊಟ್ರು, ಏನ್ ತೀರ್ಮಾನ ತಗೊಂಡ್ರು, ನಾನಾಗ್ಲಿ ನನ್ನ ಪಕ್ಷ ಆಗ್ಲಿ ಕುಮಾರಣ್ಣ ಆಗ್ಲಿ ನಮ್ಮ ಪಕ್ಷದ ವರಿಷ್ಠರು ದೇವೇಗೌಡರು ಸಾಹೇಬರಾಗ್ಲಿ ನಾವೆಲ್ಲರೂ ತಲೆ ಬಾಗ್ತೀವಿ. ಇವತ್ತು ಕುಮಾರಣ್ಣನ ಮೇಲೆ ನೀವು ಇಟ್ಟಿರುವಂತ ಒಂದು ವಿಶ್ವಾಸ, ಒಂದು ನಂಬಿಕೆ, ಎಲ್ಲೋ ಒಂದು ಕಡೆ ನನ್ನ ಮೇಲೆ ತಾವ ನಂಬಿಕೆ ಇಡಬಹುದಾ ಅಂತ ಕೇಳ್ತಾ ಇದ್ದೀನಿ ಒಂದು ಸಂದರ್ಭದಲ್ಲಿ. ಯಾಕೆಂದ್ರೆ ಇವತ್ತು ಕುಮಾರಣ್ಣ ಅವರು ರಾಜ್ಯದ ಮುಖ್ಯಮಂತ್ರಿ. ಈಗಾಗಲೇ ಅಣ್ಣ ಅವ್ರು ಹೇಳ್ದಂಗೆ ನಾನೇನಾದ್ರೂ ತಾವುಗಳೇನಾದ್ರೂ ನನ್ನನ್ನ ಲೋಕಸಭಾ ಸದಸ್ಯನಾಗಿ ಆಯ್ಕೆ ಮಾಡದಲ್ಲ, ಆದ್ರೆ ಮಾಡಿದ್ದೇ ಆದರೆ ಇಲ್ಲ ಅಂದ್ರೂ ಕೂಡ ನಾನು ಅದನ್ನ ತಲೆ ಕೆಡಿಸ್ಕೊಳ್ಲಿಕ್ ಹೋಗಲ್ಲ. ನನ್ನ ಮೇಲೆ ಒಂದು ನಂಬಿಕೆ ಇಡಿ, ಒಂದು ವಿಶ್ವಾಸ ಇಡಿ. ಆದ್ರೆ ದಯವಿಟ್ಟು ಇದು ಒಂದು ಬಾರಿ ನನಗೇನಾದ್ರೂ ಅವಕಾಶ ಮಾಡ್ಕೊಳ್ಲಿಕ್ ಸಾಧ್ಯವೇ ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ ಅಷ್ಟೇ, ಬೇರೆ ಇದೇ. ಇವತ್ತು ನಾನು ಮಂಡ್ಯ ಜಿಲ್ಲೆಯ ಚುನಾವಣೆ ಸಂದರ್ಭದಲ್ಲಿ ಎಲ್ಲಿ ಉಳುಕಬೇಕು ಅನ್ನೋ ಒಂದು ವಿಚಾರವಾಗಿ ನಮ್ಮ ತಂದೆಯವ್ರ ಜೊತೆ ಕೂತು ಚರ್ಚೆ ಮಾಡಿದಾಗ ಕೆಲವೊಂದಷ್ಟು ಜನ ನನ್ನ ಸ್ನೇಹಿತರು ಎಲ್ಲಾದ್ರೂ ಬಾಡಿಗೆ ಮನೆ ನಿಲ್ಲೋಣ ಅಂತ ಹೇಳಿದ್ರು. ಆದ್ರೆ ಕುಮಾರಣ್ಣ ಅವ್ರು ಒಂದೇ ಮಾತು ಹೇಳಿದ್ರು, ಬೇಡ ಅಂತ. ಒಂದ್ ನಿಮಿಷ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬಹುಶಃ ಇದು ಹೇಳಿದ್ರೆ ಸರಿ ಹೋಗ್ಲಿಕ್ಕಿಲ್ಲ, ಇರ್ತೀನಿ ನನ್ನ ನನ್ನ ಕಾರ್ಯಕರ್ತರ ಮನೆಗಳಲ್ಲಿ ನಾನು ಇರ್ತೀನಿ. ಆದ್ರೆ ಒಂದ್ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇವತ್ತು ನಾನಿಲ್ಲಿ ಬಾಡಿಗೆ ಮನೆ ಮಾಡ್ಲಿಕ್ಕೆ ಬಂದಿಲ್ಲ. ನಾನು ಸ್ವಂತವಾಗಿ ಇಲ್ಲೊಂದು ತೋಟ ತಗೊಂಡು ಸ್ವಂತವಾಗಿ ಮನೆ ಕಟ್ಕೊಂಡು ತಮಗಳ ಹೃದಯದಲ್ಲಿ ಶಾಶ್ವತವಾಗಿ ಉಳಿಲಿಕ್ಕೆ ಬಂದಿದ್ದೀನಿ. ಅದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಒಂದ್ ಸಂದರ್ಭದಲ್ಲಿ.